Hi, good morning children. How are you? I am fine. I think you also fine. Had your breakfast? I think it's over. How are you? Happy? Be happy. Okay? Yes. Now, third standard English. Let's start today's class. Two lessons also finished. Now, poem we are doing. Today's third standard English poem. Little Timmy likes to dance. Dance. Very nicely you are dancing, na? You are all very like. Nimgella thumba ishta dance madodandre. DKD program always you are watching. Small kids too. Uncle and also Ji also dancing is there. In that DKD. Is it? Dance and yaar ishta illa. Nowadays everybody likes dancing. I like so much dancing with you only, children. Okay, in the class, makkal jothe serkondo aata adadu dance madadu chana irutte. We can enjoy lot of things. Is it? Yeah. Is it? But in house, you are enjoying watching TV and then with mobile, you are also dancing with your brother, sister, your friends, with your cousins. Enjoy more back. Both of them okay. But some children, what they are doing always, reading, writing. That's good, but not good. Yes. Both back, very back. Yamaglu okon, barkonde, but mood change up back. So, be fresh. Okay. Mind change madi. Avagnimge, both of the kin, no concentration karate. Angamputi avagli TV, not one dance, and put comedy map anything. Just relax yourself. ನಾನು ಹೇಳಿದ್ರು ನೀವು ಟಿವಿ ನೋಡ್ತೀರಾ, ನಾನು ಹೇಳಿಲ್ಲ ಅಂದ್ರೆ ಮೊಬೈಲ್ ಅನ್ನು ನೋಡ್ತಿರ್ತೀರಾ. ಇಸ್ ಇಟ್ ಅಲ್ವಾ? ಯು ಆರ್ ಡೂಯಿಂಗ್, ಐ ನೋ. ಡೋಂಟ್ ಟೆಲ್ ಲೈಸ್, ಟೆಲ್ ಮಿ ಟ್ರೂತ್. ಯು ಆರ್ ಆಲ್ ವಾಚಿಂಗ್ ಟಿವಿ ಅಂಡ್ ಹ್ಯಾಂಡ್ಲಿಂಗ್ ಮೊಬೈಲ್ಸ್. ಇಸ್ ಇಟ್? ಯಸ್. ನೌ ಲೆಟ್ ಸ್ಟಾರ್ಟ್ ಟುಡೇಸ್ ಪೋಯಮ್. ಲಿಟ್ಲ್ ಟಿಮ್ಮಿ ಲೈಕ್ ಇಟ್ ಡ್ಯಾನ್ಸ್. ವಾಟ್ ದಿಸ್ ಟಿಮ್ಮಿ ಡೂಯಿಂಗ್? Little Timmy likes to dance. Different types of dances are there. I don't know, is it? I don't know the names. I know Bharatanatyam, Kathakali, Kuchipudi and Western. But ivagella avella between here, you know. So many types of dances are there. I don't know. You know all those things. Is it? No doubt. Late dance maartta idare anta. Okay, aita? Little Timmy likes to dance. Swills and thrills when he gets a chance. Swills. Swill and then suruli suttodu. And then suttodu. Suruli suttodu. How da? And then heng beka dance maachitar nodi dira. Hengo inge roll maartare, biddella oddartar kelagade. Then floor dance ante, R step, E step, I don't know all those things. Is it? Nimkella gottide. You know all the things very well. How to dance? So many types of dances are there. I said, no, I know only 3 or 4 dance names. But, sir, I'm sorry. Is it? You know? Is it? That swills gets a chance. Dance madad a chance sit back and then event madad first. End madad beko. Audition book beko. Select tag beko. Adela risk. Next. On the stage. Amele? In TV channels. That is, so many struggles are there. Online, sorry. DKD program gini wo. Hogbeku, select agbeku andre. Practice maadbeku. Dance class hogtira kelavarella. Kelu makkalella select agi hogidare. Nimage gottide, nodidire. But nammadella beda bidi. In cities only. Illu hogbodu. We have chances here also, but parents support irbeka adike. Uncle, auntie, brother, sisters, parents support idre nimada program ela. That's also your hobby. Nimge dancing alli interest ide andre you can achieve. Is it? Adralle nivu record maadabodu, nimge opportunities ide. But enandre bari dance madodre yavaglu always watching TV and dancing, no eating, no writing, no reading, nothing. Is it? That's not good. ಎಲ್ಲ ಟೈಮ್ ಟು ಟೈಮ್ ಆಗ್ಬೇಕು.
ಆಟ ಆಡೋ ಟೈಮಲ್ಲಿ ಡ್ಯಾನ್ಸ್ ಮಾಡಿ ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅಲ್ವಾ. ಆ್ಯಂಡ್ ದೆನ್ ಲಿಟಲ್ ಟಿಮ್ಮಿ ಲೈಕ್ಸ್ ಟು ಡ್ಯಾನ್ಸ್ ವಿಲ್ಸ್ ಅಂಡ್ ಟ್ವಿಲ್ಸ್ ವೆನ್ ಹಿ ಗೆಟ್ಸ್ ಎ ಚಾನ್ಸ್. ಪ್ರಾಕ್ಟೀಸ್ ಮಾಡ್ತಾ ಇದ್ದ ಟಿಲ್ ವೆನ್ ಹಿ ಗೆಟ್ಸ್ ಚಾನ್ಸ್, ಅವನಿಗೆ ಅವಕಾಶ ಸಿಗೋವರೆಗೂ ಪ್ರಾಕ್ಟೀಸ್ ಮಾಡ್ತಾನೆ. ಹಿ ಡ್ಯಾನ್ಸ್ ಮೆರಿಲಿ ವಿತ್ ದ ಬ್ಯಾಂಡ್. ನೋಡಿ, ಹಿ ಡ್ಯಾನ್ಸ್ ಮೆರಿಲಿ ವಿತ್ ದ ಬ್ಯಾಂಡ್. ಬ್ಯಾಂಡ್ ಆಕ್ಸೆಂಟ್ ಜೊತೆಗೆ ಮ್ಯೂಸಿಕ್ ಜೊತೆನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ವೇ ಬಿಫೋರ್ ಹಿ ಲರ್ನ್ ಟು ಸ್ಟ್ಯಾಂಡ್. ಐ ವಾಟ್ ಇಸ್ ದಿಸ್ ಸ್ಮಾಲ್ ಕಿಡ್ ದಿಸ್ ವಾಟ್ ಇಸ್ ಇಟ್. ಅವರು ಸಿ ದ ಪಿಕ್ಚರ್ ಯು ನೋ ಇಸ್ ಇಟ್ ಸಿ ದ ಪಿಕ್ಚರ್ ಯಸ್ ಇಸ್ ಎ ಲಿಟಲ್ ಬಾಯ್ ಇಸ್ ಇಟ್. ಹಿ ಡ್ಯಾನ್ಸ್ ಮೆರಿಲಿ ವಿತ್ ದ ಬ್ಯಾಂಡ್. ಮ್ಯೂಸಿಕ್ ಈಗ ಪುಟ್ಟ ಮಕ್ಕಳಿಗೆ ಅವ್ಕೆ ಎದ್ದು ನಿಂತ್ಕೊಳ್ಳೋಕು ಬರಲ್ಲ, ಕೂತ್ಕೊಂಡೇ ಇರ್ತಾರೆ, ಅಲ್ಲೇ ಮಲ್ಕೊಂಡಿರ್ತಾರೆ. ನೀವು ಮ್ಯೂಸಿಕ್ ಹಾಕಿ ದೇ ಆರ್ ಗಿವಿಂಗ್ ಆಕ್ಷನ್ ಇಸ್ ಇಟ್. ಕೈ ಕಾಲೆಲ್ಲ ಹಿಂಗೆ ಆಡಿಸ್ತಾ ಇರ್ತಾರೆ, ತಲೆ ಹಿಂಗೆ ಅಂತ ಇರ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ಸ್ಮಾಲ್ ಕಿಡ್ ಒನ್ 3 months ಆರ್ 4 months ಬೇಬೀಸ್ ಆರ್ 6-5 months ಬೇಬೀಸ್ ನೌ ಡೇಸ್ ದೇ ಆರ್ ಆಲ್ಸೋ ಲೈಕ್ ಮ್ಯೂಸಿಕ್. ಮ್ಯೂಸಿಕ್ ಹಾಕಿ ನೋಡಿ, ಮಕ್ಕಳು ಮಮ್ಮಿನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾವು ಹೇಗೆ ಆಕ್ಷನ್ ಮಾಡ್ತೀವೋ ಅವ್ರು ರಿಯಾಕ್ಷನ್ ಮಾಡ್ತಾರೆ, ಗೊತ್ತಾಯ್ತಾ? ಸೊ ಹಾಗೆ ತಿಮ್ಮಿ ಕ್ಯಾನ್ ಡ್ಯಾನ್ಸ್ ಆಲ್ ದ ಡೇ, ಆಲ್ ಡೇ ಹಿ ಕ್ಯಾನ್ ಡ್ಯಾನ್ಸ್ ಆಲ್ ಡೇ ಈವನ್ ಥ್ರಿಲ್ಲಿಂಗ್ ಆನ್ ಎ ಬೋರಿಂಗ್ ಸಾಂಗ್ಸ್. ಸೊ ಫ್ಲೋರಿಂಗ್ ಫ್ಲೋರ್ ವಾಟ್ ಏನು ಹೇಳ್ಬೇಕು ಅದಕ್ಕೆ, ಫ್ಲೋರ್ ಸ್ಟೆಪ್ಸ್, ಫ್ಲೋರಿಂಗ್ ಸ್ಟೆಪ್ಸ್ ಆಲ್ಸೋ. ಆಮೇಲೆ ನೆಲ್ಮೇಲೆ ಮಲ್ಕೊಂಡು ಹಿಂಗೆ ಸುರುಳಿ ಸುತ್ತಿ ಏನೇನೋ ಮಾತಾಡ್ತಾರಲ್ಲ, ನೋಡಿದ್ದೀರಲ್ಲ ಆ ಥರ ಎಲ್ಲ. ಆ್ಯಂಡ್ ಬೋರಿಂಗ್ ಎ ಸಾಂಗ್, ಯಾವ ಸಾಂಗ್ ಆದರೂ ಆಗಲಿ, ನಾಟ್ ಓನ್ಲಿ ಫುಲ್ ಮ್ಯೂಸಿಕ್ ಸಾಂಗ್. ಬೋರಿಂಗ್ ಸಾಂಗ್ ಅಂದರೆ ಪಾತ ಸಾಂಗ್ ದಸ್ ಲೈಕ್ ಎಸ್ ಎ ಅಲ್ವಾ. ಮ್ಯೂಸಿಕ್ ಇಲ್ದಿರೆ ಆಮೇಲೆ ಫುಲ್ಲು ಡಲ್ಲಾಗಿರೋ ಸಾಂಗ್ ಕೂಡ ಬರ್ತದೆ, ಅದಕ್ಕೂ ಡ್ಯಾನ್ಸ್ ಮಾಡ್ತಾರೆ. ವಾಟ್ ಮ್ಯೂಸಿಕ್ ಈ ಲೈಕ್ ವೆರಿ ಡ್ಯಾನ್ಸ್, ವೆರಿ ಮಚ್ ಡ್ಯಾನ್ಸ್. ಮ್ಯೂಸಿಕ್ ಚೆನ್ನಾಗಿರಲಿ ಇಲ್ಲದೇ ಇರಲಿ, ಹಾಡ್ ಚೆನ್ನಾಗಿರಲಿ ಇಲ್ಲದೇ ಇರಲಿ, ಆಲ್ವೇಸ್ ಯು ವಾಂಟ್ ಟು ಡ್ಯಾನ್ಸ್. ಹೋ ಇ ಮೀನ್ಸ್ ಇಸ್ ಇಟ್ ಯಾ ಇ ವಾಂಟ್ ಟು ಡ್ಯಾನ್ಸ್ ಹೋಲ್ ಡೇ. ಎ ಬೋರಿಂಗ್ ಸಾಂಗ್ ಯಾವುದೇ ಸಾಂಗ್ ಆಗಲಿ ಅದು ಎಲ್ಲ ಹಾಡ್ಗೂ ಡ್ಯಾನ್ಸ್ ಮಾಡಬೇಕು. ಒನ್ ಹ್ಯಾಂಡ್ ಅಪ್ ಟು ಫಿಕ್ಸ್ ದ ಲೈಟ್, ಒನ್ ಹ್ಯಾಂಡ್ ಅಪ್ ಟು ಫಿಕ್ಸ್ ದ ಲೈಟ್, ಒನ್ ಹ್ಯಾಂಡ್ ಡೌನ್ ಟು ವಾಸ್ ಟ್ರಿಲ್ ಆಲ್ ನೈಟ್. ಆಕ್ಷನ್ಸ್ ದೇ ಆರ್ ಡೂಯಿಂಗ್ ಇಸ್ ಇಟ್, ಅಪ್ ಅಂಡ್ ಡೌನ್ ಹೌ ದೇ ಆರ್ ಡೂಯಿಂಗ್ ಇಸ್ ಇಟ್. ಅಂಡ್ ದೆನ್ ಫಿಕ್ಸ್ ದ ಲೈಟ್ ಅಂಡ್ ಒನ್ ಹ್ಯಾಂಡ್ ಡೌನ್ ಫಿಕ್ಸ್ ದ ಆಲ್ ನೈಟ್. ಯಾವಾಗ ಬೇಕಾದ ಎನಿ ಟೈಮ್ ಇಸ್ ಇಟ್, ನಾಟ್ ಓನ್ಲಿ ಡೇ ನಾಟ್ ಓನ್ಲಿ ನೈಟ್ ಆಲ್ ದ ಡೇ ಇಸ್ ಇಟ್. ಯಸ್ ಹಿ ವಾಂಟ್ ಟು ಡ್ಯಾನ್ಸ್. ಅಂಡ್ ಲಿಟಲ್ ತಿಮ್ಮಿ ಲೈಕ್ಸ್ ಟು ರಾಕ್. ರಾಕ್ ಡ್ಯಾನ್ಸ್ ಅಂದರೆ ಗೊತ್ತಲ್ಲ ನಿಮಗೆ, ಚೆನ್ನಾಗಿ ಜಂಪ್ ಮಾಡಿ ಸ್ಟೆಪ್ಸ್ ಎಲ್ಲ ಹಾಕೋದು. ಆ್ಯಂಡ್ ಡ್ಯಾನ್ಸಿಂಗ್ ಇನ್ ಒನ್ ಉಲ್ಲಿ ಸಾಕ್ ಉಲ್ಲನ್ ಸಾಕ್ಸ್ ಅಂಡ್ ದೆನ್ ಸಿ ಹಿಯರ್ ಆಲ್ಸೋ ಇಸ್ ಇಟ್ ವಿತ್ ಅಂಬ್ರಲಾ ಹೀಸ್ ಡ್ಯಾನ್ಸಿಂಗ್ ಅಂಡ್ ದೆನ್ ಹಿ ಶಿಫ್ಟ್ಸ್ ಅಂಡ್ ಟ್ವಿಸ್ಟ್ ಅಂಡ್ ಟ್ವಿಸ್ಟ್ ಅಗೇನ್. ಟ್ವಿಸ್ಟ್ ಅಂದರೆ ಹಿಂಗೆ ತಿರುಗೋದು, ಟ್ವಿಸ್ಟ್ ಆಗೋದು. ಓಕೆ ಟ್ವಿಸ್ಟ್ ಈ ಕಡೆ ಟರ್ನ್ ಆಗು, ಟ್ವಿಸ್ಟ್ ಆಗು. ಟ್ವಿಸ್ಟ್ ಅಂದರೆ ಹಿಂಗೆ ತಿರ್ಕೊಳ್ಳೋದು, ಈ ಕಡೆ ಈ ಕಡೆಗೆ, ಈ ಕಡೆ ಈ ಕಡೆ ಟ್ವಿಸ್ಟ್ ಮಾಡೋದು. ಓಕೆ ಸೊ ಆ ಥರ ಫನ್ನಿ ಹ್ಯಾಸ್ ಈ ಡ್ಯಾನ್ಸ್ ಇನ್ ದ ರೈನ್. ಮಳೆಯಲ್ಲಿ ನಿಮ್ಮನ್ನು ಬಿಟ್ಟರೆ ಏನು ಮಾಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ? ಇಸ್ ಇಟ್ ಯು ಆರ್ ಎಂಜಾಯಿಂಗ್ ಸೋ ಮಚ್ ಲಾಟ್ ಆಫ್ ಥಿಂಗ್ಸ್. ಓಕೆ ಇನ್ ದ ರೈನ್ ಮಳೆ ಹಿಂಗೆ ಬನ್ನಿ ಅಂದರೆ ಬರೋಲ್ಲ, ಅಯ್ಯೋ ಮಳೆ ಬರ್ತದೆ ಎಷ್ಟು ಚೆನ್ನಾಗಿ ಆಟ ಆಡ್ಬೋದು ನೀವೆಲ್ಲ ಅಂತ ಇಸ್ ಇಟ್ ಅಲ್ವಾ. ಮಳೆಯಲ್ಲಿ ಬಿಟ್ಟರೆ ಚೆನ್ನಾಗಿ ಆಟ ಆಡ್ತೀರಾ. ಅಮ್ಮ ಹೇಳ್ತಾರೆ, ಏ ಕೊಡೆ ಛತ್ರಿ ಇಟ್ಕೊಂಡು ಹೋಗೋ ಮಳೆನಲ್ಲಿ. ಬೇಡಮ್ಮ ಹಾಗೆ ಚೆನ್ನಾಗಿರುತ್ತೆ, ಮಳೆನಲ್ಲಿ ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಂ ಯಸ್, ಇವನ್ ನನಗೂ ಮಳೆನಲ್ಲಿ ನೀರಲ್ಲಿ ಆಟ ಆಡೋದ್ರೆ ತುಂಬ ಇಷ್ಟ ಗೊತ್ತಾ ನಿಮಗೆ. ಹಂಗಂತ ಮಮ್ಮಿಗೆ ಹೇಳಬೇಡಿ, ನೀವು ನೀರಲ್ಲಿ ಆಡ್ತೀರಾ ಬೈತಾರೆ ಮಮ್ಮಿ, ನೀರಲ್ಲಿ ಆಟ ಆಡಿದ್ರೆ ನಂದಿ ಬರುತ್ತೆ ಕೆಮ್ಮ ಬರುತ್ತೆ ಅಂತ. ಅದಕ್ಕೆ ಅಲ್ವಾ ಮಮ್ಮಿ ನೀವು ನೀರಲ್ಲಿ ಆಟ ಆಡೋದು ನೋಡಿಬಿಟ್ರೆ ಬೈತಾರೆ, ಅದಕ್ಕೆ ನಾವೇನು ಮಾಡಬೇಕು ನೀರಲ್ಲಿ ಆಟ ಆಡಬಾರ್ದು ಅಲ್ವಾ. ಪಪ್ಪ ಮಮ್ಮಿ ಇದ್ದಾಗ ಆಟ ಓಕೆ ಅಲ್ವಾ, ಅವ್ರ ಜೊತೆನಲ್ಲಿ ಮಾತ್ರ. ಯಸ್ ವೆನ್ ವಿ ಆರ್ ಗೋಯಿಂಗ್ ಔಟ್ ಸೈಡ್ ಇಸ್ ಇಟ್ ಟಿಮ್. ದೆನ್ ಹಿ ಲುಕ್ಸ್ ಸೋ ಫನ್ನಿ ಹ್ಯಾಸ್ ಹಿ ಡ್ಯಾನ್ಸಸ್ ಇನ್ ದ ರೈನ್. ಆಲ್ ಟೈಮ್ ಮ್ಯೂಸಿಕ್ಕು ಸ್ಲೋ ಸಾಂಗ್ ಇರಲಿ, ಮ್ಯೂಸಿಕ್ ಇರಲಿ, ಏನೇ ಮಾಡಲಿ, ಆಲ್ ದ ಟೈಮ್ ಯು ವಾಂಟ್ಸ್ ಟು ಡ್ಯಾನ್ಸ್ ಇಸ್ ಇಟ್. ಆ್ಯಂಡ್ ಲಿಟಲ್ ತಿಮ್ಮಿ ಇಸ್ ಯುವರ್ ಬರ್ಡೇ ಟುಡೇ, ದಟ್ಸ್ ತಿಮ್ಮಿಸ್ ಬರ್ಡೇ ಇಸ್ ಇಟ್. ವಾಟ್ ಎ ಗುಡ್ ಡೇ ಟು ಸ್ವಿಂಗ್ ಆ್ಯಂಡ್ ಸ್ವೇ ಇಸ್ ಇಟ್. ನೋಡಿ
our birthday nalle today sweet is birthday timmy it's your birthday today bere function no party galalli function bere galalella dance made enjoy martta idu but our birthday time nalle en martidru he can enjoy so much is it what does little timmy likes to do timmy ke en ishta idu he wants to dance is it and then how early did start dancing ಎಷ್ಟು ಚಿಕ್ಕವನಿದ್ದಾಗೆ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರೆ ಅವನಿನ್ನೂ ಮಗು ಇದ್ದಾಗಲೇ ಎದ್ದು ನಿಂತ್ಕೊಳ್ಳೋಕು ಅವನಿಗೆ ಸ್ಟ್ರೆಂತ್ ಇರಲಿಲ್ಲ ಆ ಟೈಮ್ ಹೇಳಿದ್ನಲ್ಲ ನಾನು ಚಿಕ್ಕ ಮಗು ಇದ್ದಾಗಲೇ ಕೂತ್ಕೊಂಡು ಸುಮ್ಮನೆ ನೀವು ಮ್ಯೂಸಿಕ್ ಹಾಕ್ಬಿಡಿ ಈಗಿನ ಮಕ್ಕಳು ನೋಡಿ ಅಬ್ಸರ್ವ್ ಮಾಡಿ ಕೂತ್ಕೊಂಡು ಅಲ್ಲೇ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಮಾಡಿದ್ದೀರಾ ನಿಮ್ಮ ಮನೇಲಿ ಯಾರಾದರೂ ಪುಟ್ಟ ಪಾಪು ಇದ್ರೆ ನೋಡಿ ಅಬ್ಸರ್ವ್ ಮಾಡಿ ಸ್ವಲ್ಪ ಸೌಂಡ್ ಮ್ಯೂಸಿಕ್ ಕೊಡಿ ಹಾಂ ಮ್ಯೂಸಿಕ್ ಸೌಂಡ್ ಕೊಡಿ ಅವ್ರನ್ನ ಅಬ್ಸರ್ವ್ ಮಾಡಿ ಸಿ ಹೌ ದೇ ಆರ್ ಡೂಯಿಂಗ್ ದೇರ್ ಆಕ್ಷನ್ಸ್ ಅಬ್ಸರ್ವಿಂಗ್ ಓಕೆ ಯಸ್ ಮ್ಯೂಸಿಕ್ ಆಗಿ ಎಲ್ಲರೂ ಇದು ಮಾಡುತ್ತೆ ಅದಕ್ಕೆ ಮ್ಯೂಸಿಕ್ಗೆ ಎಲ್ಲರೂ ಇಷ್ಟಪಡ್ತಾರೆ ಮ್ಯೂಸಿಕ್ನ ಹಾಗಾಗಿ ಅದಕ್ಕೆ ಎವ್ರಿಬಡಿ ಎಂಜಾಯ್ ಇಸ್ ಇಟ್ ಇನ್ ದ ಮ್ಯೂಸಿಕ್ ಆಲ್ ಡೇ ನೈಟ್ ಲೈಟ್ ನೈಟ್ ಯಾವುದೂ ಎಲ್ಲ ಟೈಮಲ್ಲಿ ಎನಿ ಟೈಮ್ ವೆನ್ ದೇ ಆರ್ ಸ್ಲೀಪಿಂಗ್ ನೋಡಿ ಮ್ಯೂಸಿಕ್ ಹಾಕಿ ನಮಗೂ ಏನಾಗುತ್ತೆ ವೆನ್ ವಿ ಆರ್ ಆಲ್ಸೋ ಸ್ಲೀಪಿಂಗ್ ಇನ್ ದ ಟೈಮ್ ಮ್ಯೂಸಿಕ್ ಕೇಳಿಸಿದ ತಕ್ಷಣ ಏನನ್ಸುತ್ತೆ ನಮಗೆ ಎಸ್ ಎಚ್ಚರಾಗುತ್ತಲ್ವಾ ಯು ಆರ್ ಸೋ ಹ್ಯಾಪಿ ಟು ಹಿಯರ್ ದಟ್ ಮ್ಯೂಸಿಕ್ ಮ್ಯೂಸಿಕ್ ಕೇಳಿಸಿದ ತಕ್ಷಣ ಮನಸ್ಸಿಗೆ ಏನೋ ಖುಷಿ ಆಗುತ್ತೆ ಸ್ಟೆಪ್ಸ್ ಹಾಕಬೇಕು ಅನ್ಸುತ್ತೆ ತಲೆ ಅಂತ ಈ ಕಾಲಲ್ಲಿ ನಾಡಿಸ್ತಾ ಇರ್ತೀವಿ ಮ್ಯೂಸಿಕ್ ಬಂದ ತಕ್ಷಣ ನೋಡಿದ್ದೀರಾ ಯಾರಾದರೂ ಆಗಲಿ ಅಲ್ಲಿ ಹೇಳಿದ್ನಲ್ಲ ಸುಮ್ಮನೆ ಇರೋಕ್ಕಾಗಲ್ಲ ಮ್ಯೂಸಿಕ್ ಕೇಳಿಸಿದೆ ಬಾಡಿ ಪಾರ್ಟ್ಸ್ ಎಲ್ಲ ಮೂವ್ ಆಗ್ತಾ ಇರ್ತವೆ ಆ್ಯಕ್ಷನ್ ಕೊಡ್ತಾ ಇರ್ತವೆ ಸೊ ಹಾಗೆ ಮ್ಯೂಸಿಕ್ ಅಂದರೆ ನಿಮಗೆ ಡ್ಯಾನ್ಸ್ ಸೋ ಮೆನ್ ತುಂಬ ಹಿ ಲೈಕ್ ಸೋ ಮಚ್ ನಿಮ್ಗೆ ಯಾರಿಗಾದ್ರೂ ಡ್ಯಾನ್ಸ್ ಅಂದ್ರೆ ಇಷ್ಟನಾ ಏನ್ ಮಾಡ್ತೀರಾ ಏನ್ ಮಾಡ್ತೀರಾ ಇಲ್ಲೆಲ್ಲ ಡ್ಯಾನ್ಸ್ ಕ್ಲಾಸ್ ಇದೆಯೇನೋ ನನ್ಗೆ ಗೊತ್ತಿಲ್ಲ ಐ ಡೋಂಟ್ ನೋ ವೆದರ್ ಇಟ್ ಈಸ್ ಹಿಯರ್ ಆರ್ ನಾಟ್ ಸಂಬಡಿ ಈಗ ನಿಮ್ಗೆ ಯಾರು ಮಾಸ್ಟರ್ಸ್ ಬೇಡ ಕೋಚ ಬೇಡ ಯಾರು ಬೇಡ ಯು ಆರ್ ಡೂಯಿಂಗ್ ಓನ್ ಆಕ್ಷನ್ಸ್ ಟಿವಿ ನೋಡಿಕೊಂಡು ಮೊಬೈಲ್ ನೋಡಿಕೊಂಡು ನೀವೇ ಓನ್ ಆಗಿ ಯು ಕ್ಯಾನ್ ಲರ್ನ್ ಆಲ್ ದ ಸ್ಟೆಪ್ಸ್ ಎಲ್ಲ ಸ್ಟೆಪ್ಸ್ ಕಲ್ತ್ಕೊಂಡ್ಬಿಡ್ತೀರಾ ಪ್ರೋಗ್ರಾಮ್ ನೋಡ್ತಾ ಇರ್ತೀರ ಟಿವಿಯಲ್ಲಿ ನೋಡಿ ನೋಡಿ ನೀವೇ ಕಲಿತೀರಾ ಪಿಕ್ಚರ್ಸ್ ನೋಡ್ತಾ ನೋಡ್ತಾ ನೀವೇ ಕೊರಿಯೋಗ್ರಫಿ ಮಾಡ್ತೀರಾ ನೀವೇ ಆಟ ಆಡ್ತಿರ್ತೀರಾ ನೀವೇ ಇನ್ನೊಬ್ರಿಗೆ ಹೇಳ್ಕೊಡ್ತೀರ ಬೇಕಾದ್ರೆ ದ ಆರ್ ನಾಟ್ ಲೈಕ್ ಸ್ಮಾಲ್ ಕಿಡ್ಸ್ ಯು ಆರ್ ಲಿಟಲ್ ಬಿಟ್ ಗ್ರೋನ್ ಅಪ್ ಚಿಲ್ಡ್ರನ್ಸ್ ಥರ್ಡ್ ಫೋರ್ತ್ ಫಿಫ್ತ್ ಲೈಕ್ ದಟ್ ಚಿಲ್ಡ್ರನ್ಸ್ ಇಸ್ ಇಟ್ ವೈ ಬಿಕಾಸ್ ಆಫ್ ಡ್ಯಾನ್ಸ್ ಕ್ರೇಜ್ ಡ್ಯಾನ್ಸ್ ಅಂದ್ರೆ ಎಲ್ರಿಗೂ ಇಷ್ಟನೇ ಯಾರು ಡ್ಯಾನ್ಸ್ ಅಂದ್ರೆ ಇಷ್ಟ ಇಲ್ಲ ಇವನ ಅಜ್ಜಿ ಕೂಡ ನನ್ನ ಮ್ಯೂಸಿಕ್ ಹಾಕಿ ಡ್ಯಾನ್ಸ್ ಮಾಡ್ತಾರೆ ಅವ್ರಿಗೂ ನಿಮ್ಮ ಮಕ್ಕಳು ನಿಮ್ಮ ಜೊತೆ ಸೇರ್ಕೊಂಡು ಇಸ್ ಇಟ್ ಮೊಮ್ಮಕ್ಕಳ ಜೊತೆ ಗ್ರ್ಯಾಂಡ್ ಚಿಲ್ಡ್ರನ್ಸ್ ಓಕೆ ಎಂಜಾಯ್ ಆಗಿದ್ಯೋ ಗ್ರ್ಯಾಂಡ್ ಪೇರೆಂಟ್ಸ್ ಹೇಳಿ ಅಜ್ಜಿ ತಾತ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ ಅಲ್ವಾ ಅವರು ಹೇಳ್ತಾರೆ ಅವ್ರಿಗೆಲ್ಲ ಏನಂದ್ರೆ ಓಲ್ಡ್ ಸಾಂಗ್ಸ್ ಇಷ್ಟ ಅವರಿಗೆ ಅಜ್ಜಿ ತಾತಗೆ ಹಳೆ ಹಾಡಾಕಿ ಡ್ಯಾನ್ಸ್ ಮಾಡದೇ ಇದ್ರು ಮ್ಯೂಸಿಕ್ ಕೇಳಿಸ್ಕೊಂಡವ್ರೆ ಎಂಜಾಯ್ ಮಾಡ್ತಾ ಇರ್ತಾರೆ ಬಟ್ ಸಮ್ ಗ್ರ್ಯಾಂಡ್ ಪೇರೆಂಟ್ಸ್ ದೇ ಆರ್ ಎಂಜಾಯಿಂಗ್ ಲಾಟ್ ಆಫ್ ಥಿಂಗ್ಸ್ ಅವರು ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಇದೆಲ್ಲ ನಿಮ್ಗೆ ಗೊತ್ತು ಯು ನೋ ಎವ್ರಿಥಿಂಗ್ ನೋ ನೀಡ್ ಟು ಎಕ್ಸ್ಪ್ಲೈನ್ ಆಲ್ ದೋಸ್ ಥಿಂಗ್ಸ್ ಈಗ ಅವರೆಲ್ಲ ಸ್ಮಾರ್ಟ್ ಆಗಿದ್ದಾರೆ ಗ್ರ್ಯಾಂಡ್ ಪೇರೆಂಟ್ಸ್ ಆಲ್ಸೋ ಪೇರೆಂಟ್ಸ್ ದಟ್ ಇಸ್ ಕಾಮನ್ ಇಸ್ ಇಟ್ ಗ್ರ್ಯಾಂಡ್ ಪೇರೆಂಟ್ಸ್ ಆಲ್ಸೋ ದೇ ಆರ್ ಎಂಜಾಯಿಂಗ್ ಯಾಕಂದ್ರೆ ನಿಮ್ಮ ಮೊಮ್ಮಕ್ಕಳ ಜೊತೆ ನೀವೆಲ್ಲ ಸ್ಮಾರ್ಟ್ ಆಗಿದ್ದೀರಿ ಈಗ ಅಪ್ಪ ಅಮ್ಮ ಸ್ಮಾರ್ಟ್ ಆಗಿದ್ದಾರೆ ವೈ ಕಾಂಟ್ ಗ್ರ್ಯಾಂಡ್ ಪೇರೆಂಟ್ಸ್ ಮೊಮ್ಮಕ್ಕಳು ಸ್ಮಾರ್ಟ್ ಆಗಿದ್ದಾರೆ ಮಕ್ಕಳು ಸ್ಮಾರ್ಟ್ ಆಗಿದ್ದಾರೆ ಅಜ್ಜಿ ನಾವ್ಯಾಕಾಗಬಾರ್ದು ಸ್ಮಾರ್ಟ್ ನಾವು ಸ್ಮಾರ್ಟ್ ಆಗ್ತೀವಿ ನಾವು ಹಾಡು ಕೇಳ್ತೀವಿ ನಾವು ಡ್ಯಾನ್ಸ್ ಮಾಡ್ತೀವಿ ಇಸ್ ಇಟ್ ಹಾಗೆ ಎಲ್ಲರೂ ಎಂಜಾಯ್ ಮಾಡ್ಬೋದು ಹಾಗೆ ಮ್ಯೂಸಿಕ್ ಹಾಕಿದೆ ಏನೇ ನಾವು ಬೇಜಾರಲ್ಲಿರಲಿ ಯಾವುದೇ ಸಿಚುಯೇಷನ್ ಇರಲಿ ಯಾವ ಟೈಮೇ ಇರಲಿ ಹೇಗೆ ಇದ್ರೂ ನಾವು ಮಾಡ್ಬೋದು ಇಸ್ ಇಟ್ ಡ್ಯಾನ್ಸ್ ಬಗ್ಗೆ ನಿಮ್ಗೇನು ಹೇಳೋ ಅವಶ್ಯಕತೆ ಇಲ್ಲ ಇಸ್ ಇಟ್ ನೋ ನೀಡ್ ಟು ಎಕ್ಸ್ಪ್ಲೈನ್ ಟೂ ಮಚ್ ಜಾಸ್ತಿ ನನ್ಗೆ ಡ್ಯಾನ್ಸ್ ಬಗ್ಗೆ ಹೇಳೋ ಅಷ್ಟಿಲ್ಲ ಬಟ್ ಲಿಟಲ್ ಟಿಮ್ಮಿ ಲೈಕ್ಸ್ ಟು ಡ್ಯಾನ್ಸ್ ನೋಡಿ ಅವನೇನು ಮಾಡ್ತಾ ಇದ್ದಾನೆ ಫಸ್ಟ್ ಆನ್ ಇಲ್ಲಿ ಸಿ ದ ಸೆಕೆಂಡ್ ಪಿಕ್ಚರ್ ಹಾಡು ಹಾಕೊಂಡು ಸಾಂಗ್ ಹಾಕೊಂಡು ಕೂತ್ಕೊಂಡಿದ್ದಾನಲ್ಲ ಇವನ್ ಈ ಕಾನ್ ಸ್ಟ್ಯಾಂಡ್ ಆಲ್ಸೋ ಫುಟ್ ಪಾಪ್ ಅದು ಚಿಕ್ಕ ಮಗು ಅದು ಕೂಡ ಎಂಜಾಯ್ ಮಾಡ್ತಾ ಇದೆ ಅಂಡ್ ದೆನ್ ಅವಾಗ ಮನೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ ಮಕ್ಕಳು ಕೆಲವು ನೋಡಿದ್ದೀರಾ ನೈನ್ ಮಂತ್ಸ್ ಏಟ್ ಮಂತ್ಸ್ಗೆಲ್ಲ ಕೆಲವು ಮಕ್ಕಳು ದೇ ರೆಡಿ ಟು ವಾಕ್ ಹೋಲ್ಡಿಂಗ್ ದ ಬಾಲ್ ಗೋಡೆ ಇಟ್ಕೊಂಡು ನಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಫನ್ನಿ ಕಿಡ್ಸ್ ನೀವೆಲ್ಲ ವಿಡಿಯೋಸ್ ನೋಡ್ತಾ ಇರ್ತೀರ ಚಿಕ್ಕ ಮಕ್ಕಳೆಲ್ಲ ಏನು ಡ್ಯಾನ್ಸ್ ಮಾಡ್ತಿರ್ತಾರೆ ಇವಾಗ ಅಲ್ವಾ ಎಸ್ ದಟ್ಸ್ ವೆರಿ ನೈಸ್ ನೋಡಿ ನಮ್ಗೆ ಏನೇ ಬೇಜಾರಿದ್ರು ಅವೆಲ್ಲ ವಿಡಿಯೋಸ್ ನೋಡಿದಾಗ ಎಲ್ಲ ಮರ್ತೋಗ್ಬಿಡ್ತೀವಿ ಇನ್
that time you are so happy. Is it? Yeah, mind free agate, fresh agate. Hangat heli avaglu bari dance program en nodkon kutkolodalla. That is not life. Sometimes, is it? Particular in that time only. ಎಲ್ಲ ಟೈಮಲ್ಲೂ ಡ್ಯಾನ್ಸ್ ಮಾಡ್ತಿದ್ರೆ ಏನು ಮಾಡ್ತಾರೆ ಪೇರೆಂಟ್ಸ್ ಗ್ರ್ಯಾಂಡ್ ಪೇರೆಂಟ್ಸ್ ಒದೆ ಬೀಳುತ್ತೆ ಒದೆ ಕೊಡ್ತಾರೆ ಓದಲ್ಲ ಬರೀ ಎಲ್ಲ ಊಟ ಮಾಡಲ್ಲ ಬರೀ ಡ್ಯಾನ್ಸ್ ಮಾಡ್ಕೊಂಡು ಕೂತಿರ್ತೀಯ ನೀನು ಅಂತ ಇಸ್ ಇಟ್ ಯು ಆರ್ ನಾಟ್ ರೀಡಿಂಗ್ ನಾಟ್ ರೈಟಿಂಗ್ ನೋ ರೈಟಿಂಗ್ ನೋ ರೀಡಿಂಗ್ ನೋ ಈಟಿಂಗ್ ಆಲ್ವೇಸ್ ಯು ಆರ್ ಡ್ಯಾನ್ಸಿಂಗ್ ಗೀವಿಂಗ್ ವೆರಿ ನೈಸ್ಲಿ ಬೀಟ್ಸ್ ಓಕೆ ಒದೆ ಬೀಳುತ್ತಲ್ಲ ಎಟ್ ಕೊಡ್ತಾರಲ್ಲ ಅಜಿತಾಗನ್ನು ಬೈತಾರೆ ಏನೋ ನಿನ್ಗೆ ಯಾವಾಗಲೂ ಏನೋ ಗೊತ್ತಾಗಲ್ಲ ಬರೀ ಡ್ಯಾನ್ಸ್ ಮಾಡ್ಕೊಂಡು ಇರ್ತೀಯಲ್ಲ ನೀನು ಓದೋದ ಬರೆಯೋದು ಏನೋ ಮಾಡ್ತೀಯಲ್ಲ ಮನೆಯಲ್ಲಿ ಹೇಳ್ತಾರಲ್ವ ಹಂಗೆ ಬೈತಾರಲ್ವಾ ಹೇಳ್ತಾ ಇರ್ತಾರೆ ಬೆಳಿಗ್ಗೆ ಎದ್ದ ತಕ್ಷಣ ಬೆಳಗಿನ ಕೆಲಸ ಮಧ್ಯಾಹ್ನ ಮಧ್ಯಾಹ್ನದ್ದು ಸೊ ಸ್ಟಡಿ ಟೈಮ್ ಈಸ್ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ದಟ್ ಈಸ್ ಯು ಹ್ಯಾವ್ ಟು ಡೂ ಇಸ್ ಇಟ್ ಕಂಪಲ್ಸರಿ ಯು ಮಸ್ಟ್ ಆ್ಯಂಡ್ ಡೂ ದಟ್ ಇಸ್ ಇಟ್ ಬಿಕಾಸ್ ಟುಡೇಸ್ Let me see, after that, next week or before next week, we will start the school, so I don't know properly. School start adre, you are all coming. Avag no dancing, no nothing. Only reading, writing. That's nice. Now, enjoy yourself. School start adre, enjoy maadbudi. Andan putta online class ella neglect maadbedi. Homework, class work, compulsory, correct agi, neat agi. ಕ್ಲಾಸ್ ವರ್ಕ್ ಯಾವ್ದಲ್ಲಿ ಬರೀಬೇಕು ಕ್ಲಾಸ್ ವರ್ಕಲ್ಲಿ ಏನು ಬರೀಬೇಕು ಅದನ್ನ ಕ್ಲಾಸ್ ವರ್ಕಲ್ಲೇ ಬರೀಬೇಕು ಹೋಮ್ ವರ್ಕಲ್ಲಿ ನಾವು ಹೋಮ್ ವರ್ಕ್ ಯಾವ್ದು ಕೊಟ್ಟಿರ್ತೀವೋ ಹೋಮ್ ವರ್ಕಲ್ಲೇ ಬರೀಬೇಕು ಓಕೆ ಡೋಂಟ್ ಕನ್ಫ್ಯೂಷನ್ಸ್ ನೋ ಕನ್ಫ್ಯೂಷನ್ಸ್ ಡೋಂಟ್ ಮೇಕ್ ಕನ್ಫ್ಯೂಷನ್ಸ್ ಯಾವ್ದಲ್ಲಿ ಯಾವ್ದು ಬರೀಬೇಕೋ ಅದನ್ನೇ ಬರೀರಿ ಕ್ಲಾಸ್ ವರ್ಕು ಹೋಮ್ ವರ್ಕು ಕಂಪಲ್ಸರಿ ಮೇಂಟೈನ್ ಮಾಡಿ ಓಕೆ ಗೊತ್ತಾಯ್ತಾ ಬರೀ ಕೆಲವ್ರು ಏನು ಮಾಡಿದ್ದೀರಾ ಹೋಮ್ ವರ್ಕು ಕ್ಲಾಸ್ ವರ್ಕ್ ಎಲ್ಲ ಒಂದೇ ಬುಕ್ಕಲ್ಲಿ ಬರ್ತಿದ್ದೀರಾ ದಟ್ಸ್ ನಾಟ್ ರೈಟ್ ಕ್ಲಾಸ್ ವರ್ಕ್ ಹೋಮ್ ವರ್ಕು ಸಪ್ರೇಟ್ ಗೊತ್ತಿದೆಯಲ್ವಾ ನಿಮಗೆ ಹಾಂ ಎಸ್ ಹಂಗಾಗಿ ಯಸ್ ಕ್ಲಾಸ್ ವರ್ಕು ಹೋಮ್ ವರ್ಕ್ ಎರಡನ್ನ ನೀವು ಮೇಂಟೈನ್ ಮಾಡಲೇಬೇಕು ಓಕೆ ನಾವು ಟೇಕ್ ಯುವ ಹೋಮ್ ವರ್ಕ್ ಓಕೆ ಈ ಲೆಸನ್ ಅಲ್ಲೇ ಓಕೆ ಲೈಟ್ಸ್ ಡ್ಯಾನ್ಸ್ ಅಂಡ್ ಚಾನ್ಸ್ ಚಾನ್ಸ್ ಅಂದ್ರೆ ಗೊತ್ತಲ್ಲ ಅವಕಾಶ ಸಿಗ್ಬೋದು ನಿಮ್ಗೆ ಒಂದ್ ಚಾನ್ಸ್ ಇದ್ರೆ ಡ್ಯಾನ್ಸ್ ಮಾಡ್ತೀವಿ ಮೆರಿಲಿ ತುಂಬಾ ಖುಷಿ ಖುಷಿಯಾಗಿ ಅಂತ ಓಕೆ ಬೇಜಾರಾಗೋದಾಗ ಓಕೆ ಬೋರಿಂಗ್ ಅಂದ್ರೆ ಬೇಜಾರಾಗೋದು ಅಂಡ್ ದೆನ್ ಸ್ವಿಮ್ ಇದನ್ನ ಡಿಕ್ಷನರಿಯಲ್ಲಿ ನೋಡಿ ನಿಮ್ಗೆ ಕನ್ನಡದಲ್ಲಿ ಏನು ಗೊತ್ತಾಗುತ್ತದೆ ಸುರುಳಿ ಸುತ್ತೋದು ರೋಲಿಂಗ್ ಆನ್ ಓಕೆ ಸ್ವಿಮ್ ಅಂಡ್ ಟ್ವಿಲ್ ಇದು ಫೋಲ್ಡ್ ಮಾಡೋದು ಇಟ್ಸ್ ಕಾಲ್ಡ್ ಫೋಲ್ಡ್ ದಿಸ್ ಈಸ್ ರೋಲಿಂಗ್ ಓಕೆ ಸೀದಾ ಡಿಕ್ಷನರಿ ಕನ್ನಡ ಮೀನಿಂಗು ನೋಡಿ ನೋಡಿಕೊಂಡು ಕಲ್ತ್ಕೊಳ್ಳಿ ಅಂಡ್ ದೆನ್ ಟ್ವಿಸ್ಟ್ ಟ್ವಿಸ್ಟ್ ಅಂತ ಹೇಳಿದ್ರೆ ಅದನ್ನ ತಿರುಗಿಸೋದು ಟ್ವಿಸ್ಟ್ ಅಂದ್ರೆ ಹಿಂಗೆ ತಿರುಗಿಸಿ ಟ್ವಿಸ್ಟ್ ಆಗಿ ಅಂತ ಹೇಳ್ತಾರಲ್ಲ ಟ್ವಿಸ್ಟ್ ತಿರುಗಿಸೋದು ಓಕೆ ಅಂದ್ರೆ ಲಾಸ್ಟ್ ಸ್ವಿಂಗ್ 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 ಅಂದ್ರೆ ಓಲಾಡ್ ಹೀಗೆ ಹೀಗೆ ಡ್ಯಾನ್ಸ್ ಮಾಡೋದು ಇಟ್ಸ್ ಕಾಲ್ಡ್ ಸ್ವಿಂಗ್ ಓಕೆ ಸ್ಟೆಪ್ಸ್ ಎಲ್ಲ ನಿಮ್ಗೆ ಗೊತ್ತಿದೆ ಸ್ವಿಂಗ್ ಹೀಗೆ ಆಡ್ತಾ ಇರ್ತೀವಲ್ಲ ಮಕ್ಕಳು ಏನು ಮಾಡ್ತಾರೆ ಚಿಕ್ಕ ಮಕ್ಕಳು ನೋಡಿದಿರಲ್ಲ
ಮ್ಯೂಸಿಕ್ ಹಾಕಿದ ತಕ್ಷಣ ಹಿಂಗೆ ಹಿಂಗೆ ಅಂತ ಇರ್ತಾರೆ. ಇಟ್ಸ್ ಕಾಲ್ಡ್ ಸ್ವಿಂಗ್. ಓಕೆ, ಅದನ್ನ ರೈಟ್ ರೀಡ್ ಅಂಡ್ ರೈಟ್ ವರ್ಡ್ಸ್ 4 ಟೈಮ್ಸ್. ಓಕೆ, ಓನ್ಲಿ 10 ವರ್ಡ್ಸ್ ಐ ಗಿವರ್ ಪ್ಲೀಸ್, ಓನ್ಲಿ ಪೊಯಮ್ ದಿಸ್ ಓನ್ಲಿ. ಓಕೆ, ದಿಸ್ ಇಸ್ ಯುವರ್ ಹೋಮ್ವರ್ಕ್. ಡೂ ದಿಸ್ ಒನ್ ಇನ್ ಹೋಮ್ವರ್ಕ್ ನೋಟ್ಬುಕ್ ಓನ್ಲಿ. ಕ್ಲಾಸ್ ವರ್ಕ್ ಐ ವಿಲ್ ಸೆಂಡ್ ಯು PDF. ಓಕೆ, ದಟ್ ಈಸ್ ಲೆಟ್ ಮೀ ಸೀ ಇನ್ ದ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಗಿವ್ ಯು. ಓಕೆ, I will end today's session. Sit and read. Read the spellings also. Okay? And then read poem also. And then words. Underline the words. Ask with your parents. If you don't know any meanings. Otherwise, take the dictionary and glance mark. Okay? Check it in the dictionary. Sit and read. Practice. Take your own time. But concentrate for reading and writing. Concentrate for studies totally. Okay, don't waste your time. Whole day you are playing, no? Till morning to evening, is it? But evening 1 hour, half an hour, online classes. When you can watch it. Okay, and then concentrate for studies. You must and should do it. Classwork, homework, maintain ಮಾಡಲೇಬೇಕು. ಹೋಮ್ವರ್ಕ್ ಕೊಟ್ಟಿರೋದನ್ನ ಹೋಮ್ವರ್ಕ್ ಮಸ್ಟ್ ಅಂಡ್ ಶುಡ್ ಡೇಟ್ ಹಾಕಿ ಮಾಡಬೇಕು. ಓಕೆ, ದಟ್ ಈಸ್ ಯುವರ್ ಡ್ಯೂಟಿ. ಓಕೆ, ಸಿ ಯು ಇನ್ ನೆಕ್ಸ್ಟ್ ಕ್ಲಾಸ್. ಟೇಕ್ ಕೇರ್, ಬಾಯ್.